I can see sound. I can hear colors. I forgot how to If you come across people like this claiming that they can see sound, they may be right sometimes. Yes, because human brain ಒಳಗಡೆ there are two types of cells. Rod type of cells, another one is cone type of cells. ಅವೆರಡು ನಮಗೆ ಕಲರ್ ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಒನ್ ಟೈಪ್ ಆಫ್ ಸೆಲ್ಸ್ ಲೈಟ್ ಕಲರ್, ಡಾರ್ಕ್ ಕಲರ್ ಅಂತ ಡಿಫ್ರೆನ್ಶಿಯೇಟ್ ಮಾಡಿದ್ರೆ, ಇನ್ನೊಂದು ದೇ ಆರ್ ಸೆನ್ಸಿಟಿವ್ ಟು ರೆಡ್, ಬ್ಲೂ ಆ್ಯಂಡ್ ಗ್ರೀನ್ RGB ಕಲರ್ಸ್. ಆಸ್ ಯು ನೋ, ವಿಸಿಬಲ್ ಸ್ಪೆಕ್ಟ್ರಮ್ ಒಳಗೆ ಯಾವುದಾದ್ರು ಆಬ್ಜೆಕ್ಟ್ ಇರುತ್ತೆ ಅದನ್ನು ಮಾತ್ರ ನಮ್ಮ ಐ ಡಿಟೆಕ್ಟ್ ಮಾಡಲಿಕ್ಕೆ ಸಾಧ್ಯ. ಆವಾಗ ಈ ಕೋನ್ ಸೆಲ್ಸ್ ಆಕ್ಟಿವ್ ಆಗಿ ಅಲ್ಲಿ ಯಾವುದು ಡಾಮಿನೆಂಟ್ ಕಲರ್ ಇದೆ ಅದರ ಇನ್ಫಾರ್ಮೇಷನ್ನ ಬ್ರೈನ್ಗೆ ತಲುಪಿಸುತ್ತೆ. ಸೊ ಬೇಸಿಕಲಿ ಬ್ರೈನ್ ಕ್ಯಾನ್ ಡಿಟೆಕ್ಟ್ ಓನ್ಲಿ 3 ಕಲರ್ಸ್, ರೆಡ್, ಬ್ಲೂ ಆ್ಯಂಡ್ ಗ್ರೀನ್. ರಿಮೈನಿಂಗ್ ಕಲರ್ಸ್ ವಾಟ್ ವಿ ವಿಲ್ ಸಿ ಅದೆಲ್ಲದು ಏನಾಗಿರುತ್ತೆ, ಮಿಕ್ಸ್ಚರ್ ಆಫ್ ಎನಿ ದೀಸ್ 2 or 3 ಕಲರ್ಸ್. ಇವೆಲ್ಲ ಮಿಕ್ಸ್ ಆಗಿ ನಮಗೆ ಬೇರೆ ಬಣ್ಣ ಬರುತ್ತೆ. ಅಂದರೆ ಕೆಲವೊಬ್ಬರಲ್ಲಿ ಮಾತ್ರ ಆಡಿಯೋ ಸೆನ್ಸರಿ ಸೆಲ್ಸ್ ಮತ್ತು ವಿಜುವಲ್ ಸೆನ್ಸರಿ ಸೆಲ್ಸ್ ಒಟ್ಟಿಗೆ ಆಕ್ಟಿವ್ ಆಗಿಬಿಡುತ್ತೆ. ಅವಾಗ ಅವ್ರು ಏನಾದರೂ ಸೌಂಡ್ ಕೇಳ್ತಾ ಇದ್ದಾರೆ ಅಂತಂದರೆ ಬ್ರೈನ್ ಒಳಗಡೆ ಸೌಂಡ್ ಜೊತೆ ಇಮೇಜ್ ಇಲ್ಲ ಅಂತಂದ್ರೆ ಕಲರ್ ಕೂಡ ಪ್ರೊಸೆಸ್ ಆಗಲಿ ಸ್ಟಾರ್ಟ್ ಆಗುತ್ತೆ. ಅವಾಗ ದೇ ಮೇ ಕ್ಲೇಮ್ ದ್ಯಾಟ್ ದೇ ಕ್ಯಾನ್ ಸಿ ಸೌಂಡ್.